ನಮ್ಮ ವರ್ತೂರು ಸಂತೋಷ್ ಅಣ್ಣವರು ಬೆಂಗಳೂರು ಹಳ್ಳಿಕಾರ್ ಮತ್ತು ಜೋಡೆತ್ತಿನ ಗಾಡಿ ರೇಸ್ ಮಾಡ್ತಾಯಿದ್ದಾರೆ. ನಾವು ಸಹ ಭಾಗವಹಿಸ್ತಾ ಇದ್ದೀರಿ. ಅಂದಾಗ ನಮ್ಮ ಸ್ನೇಹಿತರಾದ ಎಲ್ಲ ಕಡೆಯಿಂದ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಹಾಗೂ ಮತ್ತು ರಾಷ್ಟ್ರೀಯ ಒಂದು ಗಾಡಿ ರೇಸ್ ಮಾಡ್ತಾಯಿರೋದು ಎಲ್ರಿಗೂ ಸಹ ಇದರಲ್ಲಿ ರಾಜಕೀಯ ಇಲ್ಲ, ಮತ್ತೊಂದು ಯಾವುದೇ ಜಾತಿ ಭೇದ ಯಾವುದು ಇಲ್ಲ, ಎಲ್ಲ ಭಾಗವಹಿಸಿ ಇದು ಮಾಡಿ ಇದೊಂದು ಎತ್ತುಗಳಿಗೆ ಮತ್ತು ಎಲ್ಲ ಥರದ ಅನುಕೂಲ ಮಾಡೋರು. ಸಂತೋಷ ಅಣ್ಣವರು ಇವತ್ತು ರಾತ್ರಿ ಆಗಲಿ ನಿದ್ದೆ ಹೋದ್ರೆ ಎಲ್ಲ ಗೊತ್ತಿಲ್ಲ, ಆದರೆ ಜನಕ್ಕೋಸ್ಕರ ಮತ್ತು ನಮ್ಮ ಎತ್ತುಗಳ ಹಳ್ಳಿಕಾರ್ಗೋಸ್ಕರ ಇಷ್ಟೊಂದು ಕಷ್ಟ ಬಿದ್ದು ರೇಸ್ ಮಾಡಿಸಬೇಕು ಅಂತ ಸುಮಾರು ದಿನಗಳಿಂದ ಅವ್ರದ್ದು ಆದಷ್ಟು ಜನ ಕೇಳಿದ್ರು, ಕ್ವಶನ್ ಮಾಡಿದ್ರು, ಯಾವಾಗ ಮಾಡ್ತೀರಾ ಇದೇ ನಾವು ರೇಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು ಸ್ಟೇಟ್ಮೆಂಟ್ ಕೊಟ್ಬಿಟ್ರು ಅಂದ್ಬಿಟ್ಟು ಸುಮಾರು ಜನ ಅವ್ರನ್ನ ಪಾಪ ಕೇಳಿ ಇದು ಮಾಡಿದ್ರು. ಅದನ್ನಿದ್ದರೆ ಇವತ್ತು ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ತವ್ರು ಅಂತಂದರೆ ಒಂಥರ ನಮಗೆಲ್ಲರಿಗೂ ಖುಷಿ. ಖುಷಿ ಅನ್ನೋದ್ರಿಗಿಂತ ನಮಗೊಬ್ರಿಗೆಲ್ಲ ಇಡೀ ನಮ್ಮ ಆಲ್ ಓವರ್ ಇಂಡಿಯಾಗೇನೇ ಒಂಥರ ಖುಷಿ ಅಂತ ಹೇಳ್ಕೊಂಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಎಲ್ಲ ಸಹ ಭಾಗವಹಿಸಿ ನಮ್ಮ ಸಂತೋಷ ಅಣ್ಣವ್ರಿಗೆ ಇನ್ನಷ್ಟು ಸಹ ಪ್ರೋತ್ಸಾಹ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಬೆಳಿಲಿ ಅಂತೇಳಿ ಆಶೀರ್ವಾದ ಮಾಡೋಣ. ಜೈ ಹಳ್ಳಿಕಾರ್. ಸರ್, ಕೋಟಿ ದುಡ್ಡಿದ್ರೆ ಯಾರು ಇಷ್ಟು ಮಾತ್ರ ಮಾಡೋಕ್ಕಾಗಲ್ಲ ಸರ್. ಕೋಟಿ ಎಲ್ಲ 10 ಕೋಟಿ ಇರಲಿ, ಯಾರು ಈ ಥರ ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಸರ್. ಅಂಥದ್ರಲ್ಲಿ ಇಷ್ಟು ಕಷ್ಟ ಬಿದ್ದು ರಾತ್ರಿ ಆಗಲ್ಲ ನಿದ್ದೆ ಓದ್ತಾರ ಇಲ್ಲ ಹೊಟ್ಟೆ ಕೂಟ ಮಾಡ್ತಾಯಿದ್ರೆ ಗೊತ್ತಿಲ್ಲ ಸರ್. ಪಾಪ ಇಷ್ಟೊಂದೆಲ್ಲ ಇದು ಮಾಡ್ತಾರೆ, ಅವ್ರಿಗೆ ಜನ ಬೆಂಬಲ ಬೇಕು ಸರ್. ಅವ್ರ ದುಡ್ಡು ಮತ್ತು ಇದು ನೋಡ್ತಾ ಇಲ್ಲ ಸರ್, ಅವ್ರ ರಾಜಕೀಯ ವ್ಯಕ್ತಿ ಅಲ್ಲ ಅವರು. ಅವ್ರು ಹೇಳಬೇಕಂದ್ರೆ ಜನ ಹಳ್ಳಿಕಾರ್ ಮೂಗ್ ಜೀವ ಬಸಪ್ಪ ಅಂತ ಏನಂತೀರೋ ಅದನ್ನು ಉಳಿಸೋದಕ್ಕೋಸ್ಕರ ಅವ್ರು ಇದು ಮಾಡ್ತಾರೆ. ಅವ್ರಿಗೆಲ್ಲರೂ ಸಹ ಪ್ರೋತ್ಸಾಹ ಕೊಡ್ಬೇಕು ಸರ್. ನಾವು ಜೀವನದಲ್ಲಿ ಮುಂದೆ ನೋಡಿಲ್ಲ ಬಿಡಿ ಸರ್, ಇನ್ನು ಮುಂದಕ್ಕೆ ನೋಡೋದು ಇಲ್ಲ, ಈಗ ನೋಡಿಲ್ಲ ಮುಂದಕ್ಕೆ ನೋಡೋದು ಇಲ್ಲ ಬಿಡಿ ಸರ್. ಆ ಥರ ರೇಂಜಲ್ಲಿ ಮಾಡಿದ್ದಾರೆ, ತುಂಬ ಖುಷಿ ಆಯಿತು ಸರ್. ದನಗಳಿಗೆ ಹುಲ್ಲು ಪಾಪ ಹುಲ್ಲು ತಗೊಂಬಂದು ಹಾಕೊಂಡವ್ರೆ, ನೀರು, ಈ ವ್ಯವಸ್ಥೆಗಳೆಲ್ಲ ಯಾರೂ ಮಾಡೋಕ್ಕಾಗಲ್ಲ ಸರ್. ನಿಮ್ಮ ಹಸುಗಳು ಎತ್ತುಗಳು? ಎತ್ತುಗಳು ಸರ್ ನಮ್ಮವು. 4 ವರ್ಷ ಆಯಿತು, 4-5 ವರ್ಷ ಆಯಿತು ತಗೊಂಬಂದು, ಮಾರಲಿಲ್ಲ. ಆದರೂ ಅವು ಹೋಗಲಿ ಬರಲಿ, ನಾವು ಬಂದು ಹೋಗ್ಬೇಕು ಅನ್ನೋ ಒಂದು ಖುಷಿ ಸರ್. ತಯಾರಿ ಹೇಗೆ ಮಾಡ್ಕೊಂಡಿದ್ದೀವಿ? ಸುಮ್ಮ ಚೆನ್ನಾಗಿದೆ ಸರ್, ತಯಾರಿ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ ಸರ್.